ಎಲ್ರಿಗೂ ನನ್ನ ನಮಸ್ಕಾರಗಳು. ವಿಧವಸ ವೈಫ್ಸ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತಂತೀರೇನ್ರಿ? ಸ್ವಲ್ಪ ಡಿಫ್ರೆಂಟಾಗಿ ಮಾಡೇನ್ರಿ, ಡೈಲಿ ಅಡುಗೆನೇ ಅದ. ಮತ್ತು ಈಗ ನೋಡ್ಲಿಕ್ಕತ್ತದ್ದು ನಮ್ಮ ನೀ ಒಳಗಿನ ದೇವ್ರ ಮುಂದಿನ ರಂಗೋಲ್ರಿ. ಮತ್ತು ಹೊರಗಂತೂ ಮಳಿನೇ ಹತ್ಲಿಗತ್ಬಿಟ್ಟದ, ಹಿಂಗಾಗಿ ಸಿಂಪಲ್ ಆದ ರಂಗೋಲಿ ನಡೆದದ. ಹಂಗಾಗಿ ನಾನು ಯಾವುದು ವಿಡಿಯೋ ಮಾಡ್ಲಿಕ್ಕೆ ಹೋಗಿಲ್ಲ ಹೊರಗಿನ ರಂಗೋಲಿದ್ರಿ. ಮತ್ತು ನಿನ್ನೆ ನಮ್ಮ ಏರಿಯಾದೊಳಗಿನವರೊಬ್ರು ಬದ್ರಿನಾರಾಯಣ ಯಾತ್ರ ಮುಗಿಸ್ಕೊಂಡು ಬಂದರ್ರಿ. ಅವ್ರೇನದ ಭಾಗೀರ್ಥಿ ಗಿಂಡಿ ಮತ್ತು ವಿಷ್ಣುಪಾದ, ಮತ್ತು ಅದ್ರ ಜೊತೆಗೆ ನೀಲಂಜನ ಈ ಬ್ಲೌಸ್ ಪೀಸು ಇವೆಲ್ಲ ಉಡಿ ತುಂಬಿ ಹೋದರ್ರಿ. ಅದನ್ನು ಇವತ್ತಿಟ್ಟು ಪೂಜೆ ಮಾಡಿನ್ರಿ. ಮತ್ತು ಇನ್ನೊಂದು ಪ್ರಶ್ನೆ, ಯೆಲ್ಲೋ ಕಲರ್ ರಂಗೋಲಿ ಯಾಕೆ ಹಾಕಿರಿ ಅಂಥೇಳಿ. ಮತ್ತು ಬಿಳಿ ರಂಗೋಲಿ ಬೆಳೆದದ್ರಿ, ಅಂದರೆ ಗೊತ್ತದ ಬೆಳೆದದ ಅಂದ್ರೆ ಏನು ಹೇಳಿ. ನಿಮ್ಮ ಮೊನ್ನೆ ನಿಮಗೆ ಖಾಲಿ ಆಗ್ಯದ ವರ್ಡ್ ಯೂಸ್ ಮಾಡಬಾರ್ದು ಅಂಥೇಳಿ, ಅದಕ್ಕೆ ಇವತ್ತೇನದ ಯೆಲ್ಲೋ ಕಲರ್ ರಂಗೋಲಿ, ಅದನ್ನು ಒಂಚೂರು ಡಿಫ್ರೆಂಟಾಗಿ ಕಾಣಿಸ್ಲಿಕ್ಕತ್ತದ್ರಿ. ಮತ್ತು ಇವತ್ತೇನು ಅಂತಂದ್ರೆ ದಿನ ನೋಡ್ರಿ, ಚಪಾತಿ ಭಕ್ರಿ ಅಂದ ತಕ್ಷಣ ಬೇಸರ ಆಗ್ತದ್ರಿ. ಮತ್ತು ಹುಡುಗರು ಡಬ್ಬಿ ಕಟ್ಕೊಂಡು ಹೋಗ್ತಾವ್ರಲ್ರಿ, ಬರೀ ಚಪಾತಿ ಭಕ್ರಿ ಅಂದ್ಕೂಡ್ಲೆ ಅದರೊಳಗೆ ಚಪಾತಿ ಒಳಗೆ ಒಂದು ಸ್ವಲ್ಪ ಬ್ಯಾರೆ ಮಾಡೋಣ ನಿಂದ್ರು ಅಂತ ತಿಳ್ಕೊಂಡು ವಿಚಾರ ಮಾಡೀನ್ರಿ. ಅದಕ್ಕೆ ಎರಡು ಟೈಪ್ ಮಾಡೇನ್ರಿ ಚಪಾತಿ ಒಳಗೆ, ಒಂದು ಸ್ವಲ್ಪ ಜೀರಿಗೆ, ಸಾಸ್ವಿ, ಇಂಗು, ಅರಿಶಿನ ಪುಡಿ ಹಾಕಿ ಮೆಂತೆ ಪಲ್ಯ ರೀ, ಎರಡು ಸೂಡು ಮೆಂತೆ ಪಲ್ಯ. ಪಲ್ಯನೂ ಆಗಿರ್ಬೇಕ್ರಿ ಅದು. ಒಂದು ಚಪಾತಿ ಮಾಡಿ ಕೊಟ್ಟು ಅವ್ರಿಗೆ ಸರಿ ಅನಿಸ್ಲಿಲ್ಲ ಅಂತಂದ್ರೆ ಪಲ್ಯನೂ ಆಗಿರ್ಬೇಕಂತ ತಿಳ್ಕೊಂಡು ಫಸ್ಟ್ ಪಲ್ಯ ಮಾಡಿ ತಕ್ಕೊಳಗೆ ತಿನ್ರಿ. ಮತ್ತು ಗೋಧಿ ಹಿಟ್ಟು ಏನದಲ್ರಿ, ಗೋಧಿ ಹಿಟ್ಟಿನಾಗೆ ನಾನು ಎಲ್ಲ ಉಪ್ಪು ಖಾರ ವಸ್ತು ಹಾಕೊಂಡೇನ್ರಿ. ಮತ್ತು ಅದ್ರ ಜೊತೆ ಜೊತೆಗೆ ಮೂಕಣಿ ಕಾಳು ರೀ, ಮೊಳಕೆ ಒಡೆದದ್ದು ಮೂಕಣಿ ಕಾಳು ಪಲ್ಯ ಮಾಡ್ಲಿಕ್ಕೆ ತಿನ್ರಿ ಸಿಂಪಲ್ಲಾಗಿ. ಮತ್ತು ಹಿಟ್ಟೊಳಗೆ, ಗೋಧಿ ಹಿಟ್ಟೊಳಗೆ ನಾನು ಏನು ಮಾಡಿಬಿಡ್ತೀನಿ ರೀ ಇವತ್ತು, ಅದರೊಳಗೆ ಒಂದು ಸ್ವಲ್ಪ ಜೀರಿಗೆ, ಉಪ್ಪು, ಖಾರ, ಸ್ವಲ್ಪ ಎಣ್ಣೆ ರೀ, ಇಷ್ಟು ಹಾಕಿ ಕಲಿಸಿ ಒಂದು ಸ್ವಲ್ಪ ಕೊತ್ತಂಬರಿ ಜಾಸ್ತಿ ರೀ, ಕಲರ್ ಚಂದ ಕಾಣಿಸ್ಬೇಕಲ್ರಿ, ರೆಡ್ ಒಳಗೆ ಗ್ರೀನಿಷ್ ಚಂದ ಅನ್ನಿಸ್ತದೆ ಅಂತೇಳಿ ಒಂದು ಸ್ವಲ್ಪ ಕೊತ್ತಂಬರಿನೂ ಹಾಕಿ ಟೇಸ್ಟು ಡಿಫ್ರೆಂಟಾಗಿ ಬರ್ತದೆ. ಅದಕ್ಕೆ ಅದನ್ನು ಅಷ್ಟು ಹಾಕಿ ಹಿಟ್ಟನಾದಿ ಹಿಟ್ಟುಗಳಿಗೆ ತಿನ್ರಿ. ಈ ಕಡೆ ಏನದ ಮೆಂತೆ ಪಲ್ಯ, ಅದರೊಳಗೆ ಈಗ ಜಾಸ್ತಿ ರೀ ಹಸಿಮೆಣಸಿನ್ಕಾಯಿ ಯೂಸ್ ಮಾಡಬಾರ್ದ್ರಿ ಈ ಕ್ಲೈಮೇಟಿಗೆ, ಥಂಡಿಗೆ ಮತ್ತು ಅದರಲ್ಲೂ ಸ್ಪೆಷಲ್ ಮಳೆಗಾಲಕ್ಕೆ ರೀ. ಯಾಕಂದ್ರೆ ಹೊಟ್ಟೆ ನೋವು ಬರ್ತದ್ರಿ, ಜಾಸ್ತಿ ಹೊಟ್ಟೆ ನೋವು ಬರೋದೇ ಹಸಿಮೆಣಸಿನ್ಕಾಯಿ ತಿನ್ನೋದಕ್ಕೆ ರೀ. ಅದಕ್ಕೆ ಆದಷ್ಟು ಹಸಿಮೆಣಸಿನ್ಕಾಯಿ ಅವಾಯ್ಡ್ ಮಾಡಿರಿ, ಈ ಕ್ಲೈಮೇಟಿಗಂತೂ ಹೊಟ್ಟೆ ನೋವು ಜಾಸ್ತಿ ಕಾಣಿಸ್ಕೊತದ. ಅದಕ್ಕೆ ಆ ಜಾಗದಾಗ ಖಾರ ಪುಡಿ ಯೂಸ್ ಮಾಡಿರಿ. ಮತ್ತು ಅವಲಕ್ಕಿ, ಚುನ್ಮುರಿ ಏನರ ಒಗ್ಗರಣೆ ಹಾಕಬೇಕಾದ್ರೆ ಒಣ ಮೆಣಸಿನ್ಕಾಯಿ ಹಾಕ್ರಿ, ಬಹಳ ಟೇಸ್ಟ್ ಆಗ್ತದೆ. ಬ್ಯಾಡಗಿ ಮೆಣಸಿನ್ಕಾಯಿ ಯಾವ ಹಾಕ್ತೀರ ಹಾಕ್ರಿ, ಬಟ್ ಒಣ ಮೆಣಸಿನ್ಕಾಯಿ ಯೂಸ್ ಮಾಡಿರಿ ಜಾಸ್ತಿ, ಹಸಿ ಮೆಣಸಿನ್ಕಾಯಿ ಆದಷ್ಟು ಅವಾಯ್ಡ್ ಮಾಡಿರಿ. ಈ ಮೆಂತೆ ಪಲ್ಯ ಏನದ ಒಂದು ಚೂರು ರೀ, ಒಂದು 5 ನಿಮಿಷ ರೀ ಇಷ್ಟು ಚಂದಾಗಿ ತಳಿಸ್ಕೊಂಡು, ಇದರೊಳಗೆ ಏನು ಹಾಕಿಲ್ಲ ಉಪ್ಪು ಖಾರ, ಮಸಾಲೆ ಪುಡಿನೂ ಜಾಸ್ತಿ ಯೂಸ್ ಮಾಡಂಗಿಲ್ಲರಿ ನಾ ಈ ಕ್ಲೈಮೇಟಿಗೆ. ಒಟ್ಟ ಮಸಾಲೆ ಪುಡಿ ಭಾಳ ಭಾಳ ಕಡಿಮೆ ರೀ, ಆಲ್ಮೋಸ್ಟ್ ಅವಾಯ್ಡೇ ಮಾಡಿಬಿಡ್ತೀನಿ ರೀ ಎಲ್ಲ ಅಡುಗೆಗೂ. ಇಂಥದಕ್ಕೆ ಬೇಕೇ ಅಂತಿದ್ದಲ್ಲಿ ಸ್ವಲ್ಪ ಯೂಸ್ ಮಾಡೋದು, ಯಾಕಂದ್ರೆ ಈ ಕ್ಲೈಮೇಟಿಗೆ ಪಿತ್ತು ಆಗ್ತದೆ ರೀ. ಅದಕ್ಕೆ ಮಸಾಲೆ ಪುಡಿ ಜಾಸ್ತಿ ಒಟ್ಟ ಯೂಸ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಆದಷ್ಟು ಸಿಂಪಲ್ ಆದ ಅಡುಗೆ ಉಪ್ಪು ಖಾರ ಮತ್ತು ಸ್ವಲ್ಪ ಬೆಲ್ಲ ಹಿಂಗೆ ಯೂಸ್ ಮಾಡಿರಿ ಅಡುಗೆಗೆ. ಉಳಿದದ್ದು ಮಸಾಲೆ ಪುಡಿ ಮತ್ತು ಹಸಿಮೆಣಸಿನ್ಕಾಯಿ ಭಾಳ ಅಂದ್ರೆ ಭಾಳ ಕಡಿಮೆ ಮಾಡಿಬಿಡ್ರಿ, ಯಾಕಂದ್ರೆ ಕ್ಲೈಮೇಟಿಗೆ ತಕ್ಕಂಗೆ ಆಹಾರ ಇರಬೇಕು. ಇದು ನೋಡ್ರಿ ಅರಿಶಿನ ಪುಡಿ ಖಾರ ಪುಡಿ ಹಾಕಿದ್ದಕ್ಕೆ ಕಲರ್ ಎಷ್ಟು ಚಂದ ಬರ್ತದೆ, ಮತ್ತು ಚಪಾತಿ ಕಲರು ಚಂದ ಆಗ್ತಾವೆ. ಹುಡುಗರಿಗೆ ಕಟ್ಕೊಂಡು ಹೋಗ್ಲಿಕ್ರಿ ಸ್ವಲ್ಪ ಏನೋ ಡಿಫ್ರೆಂಟ್ ಡಿಶ್ ಅನ್ನಿಸ್ಲಿ ಅಂಥೇಳಿ. ಇವೆಲ್ಲ ನಾವು ಯಾವಾಗ ಟ್ರೈ ಮಾಡ್ತಿದ್ದೆ ಅಂದ್ರೆ ರೀ, ಈ ಕೊರೋನಾದಾಗ ಏನು 1 ಇಯರ್ ಮನೆಯೊಳಗೆ ಇದ್ವಲ್ರಿ, ಅವಾಗ ಬಹಳ ಟ್ರೈ ಮಾಡ್ತಿದ್ದೀವ್ರಿ ನಾವು ಚಪಾತಿ ಬೇರೆ ಬೇರೆ ಟೈಪ್ ಮಾಡೋದು ಇವನ್ನೆಲ್ಲ ರೀ ಜಾಸ್ತಿ. ಅವಾಗೆಲ್ಲರೂ ಸಕ್ಸಸ್ಸೇ ಆದು ರೀ, ಹಾಗಾಗಿ ನಾ ಅವಾಗೇ ಯೂಟ್ಯೂಬ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ರೀ. ಅವಾಗೇನೋ ಆಗಲಿಲ್ಲ, ಮತ್ತು ಕ್ಲಾಸಸ್ಸು ಭಾಳ ಇದ್ದು ರೀ, ನಾನು ಒಂದು 3 ಸ್ಕೂಲಿನ ಕ್ಲಾಸ್ ಅಟೆಂಡ್ ಆಗ್ತಿದ್ದೆ ರೀ ನಾನು ಅವಾಗ. ಹೀಗಾಗಿ ಅವಾಗೇನದ ಇದೊಂದು ಯೂಟ್ಯೂಬ್ ಒಂದು ಮಾಡ್ಲಿಕ್ಕೆ ಆಗಲಿಲ್ಲರಿ. ಅವಾಗ ಸ್ಟಾರ್ಟ್ ಮಾಡಿದ್ದೆ ಅಂದರೆ ಈಗ ಅವಾಗ ಯಾರ್ಯಾರು ಸ್ಟಾರ್ಟ್ ಮಾಡ್ಯಾರಲ್ರಿ ಯೂಟ್ಯೂಬ್ ಭಾಳ ಸಕ್ಸಸ್ ಕಂಡಾರ್ರಿ. ಇದು ನೋಡ್ರಿ ಒಂದು ಸ್ವಲ್ಪ 2 ಸ್ಪೂನ್ ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು ಹಾಕ್ಕೊಂಡು 2 ಹಸಿಮೆಣಸಿನ್ಕಾಯಿ ರೀ, 2 ಹಸಿಮೆಣಸಿನ್ಕಾಯಿ ಹಾಕಿ ಮೂಕಣಿ ಕಾಳು ಉಸುಳಿ ಮಾಡ್ಲಿಕ್ಕೆ ತಿನ್ರಿ. ಮತ್ತೊಂದು ಸ್ವಲ್ಪ ಕರಿಬೇವು ಮತ್ತು ಒಗ್ಗರಣೆ ಒಳಗೆ ಕರಿಬೇವು ರೀ. ಮೂಕಣಿ ಕಾಳು ಹಾಕಿದ ಮೇಲೆ ಸ್ವಲ್ಪ ಉಪ್ಪು
ಖಾರ ಪುಡಿ ಎಲ್ಲ ಹಾಕಿ, ಖಾರ ಪುಡಿ ಏನು ಹಾಕಂಗಿಲ್ರಿ, ಆಲ್ರೆಡಿ ಹಸಿ ಮೆಣಸಿನ್ಕಾಯಿ ಹಾಕ್ಲಿಕ್ಕತ್ತೀನಿ ರೀ, ಎರಡೇ ರೀ, ಭಾಳ ಇಲ್ರಿ. ಮತ್ತು ಭಾಳ ತನಕನು ಅದನ್ನು ಹಸಿ ಮೆಣಸಿನ್ಕಾಯಿ ಹಾಕಿದ್ರು ಭಾಳ ತನಕ ಬೇಯಿಸಂಗಿಲ್ರಿ, ಅಷ್ಟು ಸ್ವಲ್ಪ ರೀ. ಚಟ್ಪಟ್ ಅಂದಮೇಲೆ ಮತ್ತು ಮೂಕುಣಿ ಉಸುಳಿ ಹಾಕ್ಬಿಡ್ತೀನಿ ರೀ. ಇಷ್ಟು ಸಿಂಪಲ್ ಆಗಿ ಮತ್ತು ಮಸಾಲೆ ಪುಡಿ ಅದು ಯೂಸ್ ಮಾಡಂಗಿಲ್ರಿ. ಇದಕ್ಕೆ ಮೊದಲು ನಾ ಮಸಾಲೆ ಪುಡಿ ಹಾಕ್ತಿದ್ದೆ, ಈ ಕ್ಲೈಮೇಟ್ ಸಲುವಾಗಿ ಮಸಾಲೆ ಪುಡಿ ಹಾಕಂಗಿಲ್ರಿ. ಇದನ್ನು ಟೇಸ್ಟ್ ಆಗ್ತದೆ ರೀ. ಈ ಚಪಾತಿ ಜೋಡಿ, ಮಸಾಲೆ ಚಪಾತಿ ಮಾಡ್ಲಿಕ್ಕೆ, ಮಸಾಲೆ ಚಪಾತಿ ಜೋಡಿ ಚಲೋ ಆಗ್ತದೆ ರೀ. ಈ ಮೂಕುಣಿ ಕಾಳು ಸತೇಕ ಜಾಸ್ತಿ ಬೇಯಿಸಬಾರ್ದು ರೀ, ಯಾಕಂದ್ರೆ ಇವು ಮೂಕುಣಿ ಕಾಳು ಬಹಳ ಎನರ್ಜೆಟಿಕ್, ಸ್ವಲ್ಪ ರೀ ಸ್ಮೂತ್ ಆಗೋ ತನಕ ಅಷ್ಟೇ ಇವು ಬೇಯಿಸ್ಕೋಬೇಕು. ಈ ಕ್ಲೈಮೇಟಿಗೆ ಪಚನ ಕ್ರಿಯೆ ಸ್ವಲ್ಪ ಕಡಿಮೆ ಇರ್ತದ, ಅದರ ಸಲುವಾಗಿ ಸ್ವಲ್ಪ ಬೇಯಿಸ್ಕೊಂಡು ತೆಗೆದು ಬಿಡುದ್ರಿ. ಈ ಕ್ಲೈಮೇಟಿಗೆ ಪಚನ ಶಕ್ತಿ ಬಹಳ ಕಡಿಮೆ ಇರ್ತದಲ್ರಿ, ಅದ್ರ ಸಲುವಾಗಿ ಹಸಿಮೆಣಸಿನ್ಕಾಯಿ ಎರಡ ಹಾಕಿನಿ, ಬಹಳ ಬೇಯಿಸಿಲ್ರಿ ನಾನು. ಬಟ್ ನೋಡ್ರಿ ಕಲರ್ ಎಷ್ಟು ಚಂದಾಯ್ತು. ಮೂಕುಣಿ ಕಾಳು ಉಸುಳಿ ರೆಡಿ ಆಯ್ತು ರೀ. ಇನ್ನು ಮಸಾಲೆ ಚಪಾತಿ ಹೆಂಗೆ ಮಾಡ್ತೀನಿ ನೋಡಾಕಿಂತ್ರಿ. ಪದ್ರ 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 ಡಿಫ್ರೆಂಟ್ ಆದ ಚಪಾತಿ ರೀ. ಅವನ್ನ ಅದೇ ಹೇಳಿದ್ನಲ್ರಿ, ಕೊರೋನಾದಾಗ ನಾವು ಭಾಳ ಮಾಡ್ತಿದ್ದೀವಿ ರೀ. ಅವಾಗೆಲ್ಲ ದಿನಾ ಒಂದೊಂದು ಮಾಡ್ತಿದ್ದೆ. ಮತ್ತು ಚರೋಟಿ ರವಾ ಯೂಸ್ ಮಾಡಿ ಬರೀ ಮದ್ರೊಳಗಿನ ಮೈದಾನ ರೀ, ಗೋಧಿ ಹಿಟ್ಟು ಏನೂ ಹಾಕಂಗಿಲ್ರಿ, ಬರೀ ಚರೋಟಿ ರವಾ ಯೂಸ್ ಮಾಡಿ ಚರೋಟಿ ಮಾಡಿದ್ದೆ. ಅವು ಬಹಳ ಸಕ್ಸಸ್ಫುಲ್ ಅದು. ಅದೇ ತರನಾಗಿ ಈಗೇನದು ಚಪಾತಿ ಮಾಡ್ಲಿಕ್ಕತ್ತೀನಿ ರೀ. ನೋಡ್ರಿ ಇದು ಚಪಾತಿಗತ್ತಿ ಫಸ್ಟ್ ಲಟ್ಟಿಸ್ಕೋಬೇಕು, ಆಮೇಲೆ ರೌಂಡ್ ಮಾಡಿಕೊಂಡು ಪದರ್ ಪದರ್ ಬರೋ ಹಂಗೆ ಮಾಡೋದ್ರಿ. ಫಸ್ಟ್ ಒಂದು ಎರಡು ಪಲ್ಯ ಹಾಕಿ ಮಾಡಿದಿರಿ, ಮಾಡಿ ನಮ್ಮ ಮನೆಯವ್ರಿಗೆ ಕೊಟ್ಟೆ ಯಾವ್ದು ಮಾಡಲಿ ಅಂತ ಕೇಳಿದೆ. ಅವರಂದ್ರು ಇದು ಪಲ್ಯ ಹಾಕಿದ್ದು ಬೇಡ, ಚಲೋ ಆಗ್ಯದ ಖರೆ ಬೇಡ, ಹಂಗೆ ಮಾಡು ಅಂತಂದ್ರು. ಹಂಗಾಗಿ ಅವನು ಒಂದು ಟೈಪ್ ಮಾಡೀನಿ, ನೀವು ಇವೆರಡು ಟ್ರೈ ಮಾಡಿ ನೋಡ್ತಿದ್ರ ನೋಡ್ರಿ ಎರಡೂ ಟೇಸ್ಟಿ ಆಗ್ಯಾವ. ಮತ್ತು ನಿನ್ನೆ ಕಡೆ ಮಾಡಿದ್ದೀರಿ, ಆ ಕಡೆದ ಮೇಲೆ ಎಲ್ಲಾರ್ದು ಸೇಮ್ ಕ್ವಶನ್, ಸೇಮ್ ಕ್ವಶನ್, ಸೇಮ್ ಕ್ವಶನ್. ಇದು ಪುಡಿ ಏನು ಹಾಕಿದ್ರಿ? ನಾನು ಹೇಳೇನು ರೀ ಖರೆ, ಅದನ್ನ ಇನ್ನೊಂದೆರಡು ಸರಿ ರಿಪೀಟ್ ಮಾಡಬೇಕಾಗಿತ್ತೇನೋ ಅಂತ ಆಮೇಲೆ ಅನ್ನಿಸ್ತು. ಯಾಕಂದ್ರೆ ಬಾಣಂತರಿಗೆ ಅದು ಗೊತ್ತೇ ಇರ್ತದ್ರಿ, ಡಿಕ್ಕಿ ಬಲಿ ಅಂತ ಹೇಳಿ. ಯಾಕಂದ್ರೆ ಮಗುವಿಗೂ ಏನದ, ಫಸ್ಟ್ ಮಗು ಹುಟ್ಟಿದ ಕೂಡಲೇ 10-15 ದಿವಸ ನಾವು ಡಿಕ್ಕಿ ಬಲಿ ಅದನ್ನು ಕೊಟ್ಟೇ ಕೊಡ್ತಿರ್ತೀವಿ ರೀ. ಅಂದರೆ ಯಾವುದೇ ಮಗುವಿಗೆ ಇನ್ಫೆಕ್ಷನ್ ಆಗಬಾರ್ದು, ನೆಗಡಿ ಕೆಮ್ಮ ಇವೇನು ಬರಬಾರ್ದು ಅಂತೇಳಿ ಅದು ಭಾಳ ಕಾಪಾಡ್ತದ್ರಿ. ಡಿಕ್ಕಿ ಬಲಿ ಒಳಗೆ ಭಾಳ ಶಕ್ತಿ ಅದ. ಹಾಗಾಗಿ ನಾನು ಅದನ್ನು ಗೊತ್ತಾಗ್ತದೆ, ಇನ್ನು ಗೊತ್ತಿರ್ಬೋದು ಭಾಳ ಮಂದಿಗೆ ಅಂತ ತಿಳ್ಕೊಂಡು ಅದ್ರ ಬಗ್ಗೆ ಭಾಳ ಒತ್ತು ಕೊಡ್ಲಿಕ್ಕೆ ಹೋಗಲಿಲ್ಲ ಅದಕ್ಕೆ. ಬಟ್ ಎಲ್ಲರೂ ಕನ್ಫ್ಯೂಸ್ ಮಾಡ್ಕೊಂಡಾರ ಅದಕ್ಕೆ ಇನ್ನೊಂದು ಹೆಸರು ಏನರ ಅದ ಏನೋ ಅಂತ ಕೇಳಿದ್ರಿ. ಖರೆ ನಾವು ರೀ ಡಿಕ್ಕಿ ಬಲಿನಿ ಅಂತ ಕರಿತೀವ್ರಿ ಅದಕ್ಕೆ, ಮತ್ತು ಈ ಕಡೆ ಎಲ್ಲರೂ ಡಿಕ್ಕಿ ಬಲಿನಿ ಅಂತಾರೆ, ಅದಕ್ಕೆ ಇನ್ನೊಂದು ಹೆಸರು ನನಗೆ ಗುರ್ತಿಲ್ರಿ. ಬಾಣಂತರಿಗೆ ಆಲ್ಮೋಸ್ಟ್ ಕೊಡ್ತಾರೆ ನೋಡ್ರಿ, ಅದೊಂದು ಹಿಂಟ್ ಅದರಿ ನನ್ನ ಕಡೆ. ಮತ್ತು ಕೂಸಿಗೂ ಹಾಕ್ತಾರ್ರಿ, ಅದಕ್ಕೆ ಡಿಕ್ಕಿ ಬಲಿ ಅಂತ ಹೆಸರು ರೀ. ಅದು ಪೌಡ್ರ್ ಮೊದಲು ಬೇರೆ ಬರ್ತಿತ್ರಿ, ಅದು ಈಗ ಒಂದು 5-6 ವರ್ಷ ಆಯ್ತು ರೀ ಪೌಡ್ರ್ ಬರ್ಲಿಕ್ಕತ್ತಾವ ರೀ. ಸಣ್ಣ ಸಣ್ಣ ಪಾಕೆಟ್ ನಾ ತೋರಿಸಿದ್ನಲ್ರಿ, ಅಂಥ ಪಾಕೆಟ್ ಬರ್ಲಿಕ್ಕತ್ತಾವ. ಮೊದಲು ಬೇರೆ ಬರೋದ್ರಿ, ನಾ ಅದನ್ನು ಕುಟ್ಟಿ ಹಾಕ್ತಿದ್ದೀರಿ. ಅದ್ರ ರಿಸಲ್ಟ್ ಮಾತ್ರ ಭಾಳ ಚಲೋ ಅದ ರೀ, ನೀವು ಮಾಡಿ ನೋಡ್ರಿ ಗೊತ್ತಾಗ್ತದ. ನೋಡ್ರಿ ನಮ್ಮಂತೂ ಪದರ ಪರಾಟ ಅನ್ರಿ, ಮತ್ತು ಮೇತಿ ಪರಾಟ ಅನ್ರಿ, ಮಸಾಲೆ ಚಪಾತಿ ಅನ್ರಿ, ಯಾವ್ದು ಹೆಸರು ಕೊಡ್ತೀರಿ ಕೊಡ್ರಿ. ಕರೆ ಟೇಸ್ಟ್ ಮಾತ್ರ ಭಾರಿ ಆಗಿದ್ದು ರೀ. ಯಾಕಂದ್ರೆ ಇದು ಇವತ್ತು ಬೆಳಗ್ಗೆ ಮಾಡೀನಿ, ಬಟ್ ವಿಡಿಯೋ ಅಪ್ಲೋಡ್ ಮಾಡೋದು ಈಗ ಮಧ್ಯಾಹ್ನ ಸ್ಕೂಲಿಂದ ಬಂದು ಕೂಡಲೇ ಮಾಡ್ಲಿಕ್ಕತ್ತೀನಿ. ಯಾಕಂದ್ರೆ ನಾ ತಿಂದು ನೋಡೀನಿ ರೀ, ಭಾಳ ಟೇಸ್ಟ್ ಆಗ್ಯದ. ನೀವು ಕೂಡ ಟ್ರೈ ಮಾಡಿ ಹ್ಯಾಂಗಾಗಿದ್ದು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ.
ನೋಡಿದ್ರಲ್ಲ ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ತಾಯಿ ನೋಡ್ಲಿಕ್ಕೆ ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ನೋಡ್ರಿ ಹೆಂಗಾಗ್ಯವ್ ನೋಡಿ ಬಿಡೋಣ ಅಂತ ಬರ್ರಿ ನೋಡ್ರಿ, ಸೂಪರ್ ಪದರ್ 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 ಚಂದ ಬಂದಾವ್ರಿ.